ಸಿಕ್ಸ್ ಸೆಮಿಸ್ಟರ್ ಬಿಕಾಂ ಮತ್ತೆ ಬಿಬಿಎಗೆ ನಮಗೆ ಇನ್ಕಮ್ ಟ್ಯಾಕ್ಸ್ ಟೂ ನಲ್ಲಿ ಇನ್ಕಮ್ ಫ್ರಮ್ ದ ಹೆಡ್ ಕ್ಯಾಪಿಟಲ್ ಗೇನ್ಸ್ ಅಂತ ಇದೆ. ಸಿ ಇನ್ಕಮ್ ಫ್ರಮ್ ದ ಹೆಡ್ ಕ್ಯಾಪಿಟಲ್ ಗೇನ್ಸ್, ಕ್ಯಾಪಿಟಲ್ ಗೇನ್ ಅಂದ್ರೆ ಏನು ಫಸ್ಟ್ ಅದನ್ನ ಅರ್ಥ ಮಾಡ್ಕೋಣ. ಸಿ ಕ್ಯಾಪಿಟಲ್ ಮತ್ತೆ ಗೇನ್, ಸೊ ಫಸ್ಟ್ ಕ್ಯಾಪಿಟಲ್ ಅಂದ್ರೆ ಏನು? ಸಿ ಕ್ಯಾಪಿಟಲ್ ಅಂದ್ರೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್, ಕರೆಕ್ಟಾ? ಅಂದ್ರೆ ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಬೇಕಾದ್ರೆ ನಮಗೆ ಎಷ್ಟು ದುಡ್ಡು ಬೇಕಾಗುತ್ತೆ ಅದನ್ನ ನಾವು ಕ್ಯಾಪಿಟಲ್ ಅಂತ ಹೇಳ್ತೀವಿ. ದಟ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಎ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ. ಈ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ದುಡ್ಡು ಬಂದ್ರೆ ಆ ದುಡ್ಡನ್ನ ಏನ್ ಮಾಡ್ತೀರಾ? ದುಡ್ಡನ್ನ ಸೇಲ್ ಮಾಡ್ತೀರಾ? ಏನ್ ಮಾಡ್ತೀರಾ? ಆ ದುಡ್ಡಿಂದ ನೀವು ಯು ಸ್ಟಾರ್ಟ್ ಬೈಯಿಂಗ್ ದ ಅಸೆಟ್ಸ್, ಲ್ಯಾಂಡ್, ಬಿಲ್ಡಿಂಗ್, ಪ್ಲಾಂಟ್, ಮಿಷಿನರಿ, ಫರ್ನಿಚರ್ಸ್, ಫಿಕ್ಸ್ಚರ್ಸ್, ಎಕ್ವಿಪ್ಮೆಂಟ್ಸ್, ಮೋಟರ್ ಕಾರ್ಸ್ ಇವೆಲ್ಲ ಪರ್ಚೇಸ್ ಮಾಡ್ತೀರಾ. ಅಂತ ಎಲ್ಲ ಅಸೆಟ್ಸ್ ನ ನಾವು ಕ್ಯಾಪಿಟಲ್ ಅಸೆಟ್ಸ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಕ್ಯಾಪಿಟಲ್ ಅಸೆಟ್ಸ್. ಇಂತ ಕ್ಯಾಪಿಟಲ್ ಅಸೆಟ್ಸ್ ಅನ್ನ ಬಿಸ್ನೆಸ್ ನಲ್ಲಿ ಯೂಸ್ ಮಾಡ್ತಾ ಇರತಕ್ಕಂತಹ ಕ್ಯಾಪಿಟಲ್ ಅಸೆಟ್ಸ್ ಅನ್ನ ಏನಾದ್ರೂ ಸೇಲ್ ಮಾಡಿದ್ರೆ, ಟ್ರಾನ್ಸ್ಫರ್ ಮಾಡಿದ್ರೆ ಅದರಿಂದ ಬರ್ತಕ್ಕಂತಹ ಪ್ರಾಫಿಟ್ ಅನ್ನ ಗೇನ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಗೇನ್ ಅಂತ ಹೇಳ್ತೀವಿ, ಪ್ರಾಫಿಟ್ ಅಂತ ಹೇಳ್ತೀವಿ. ಸೊ ಇಂಥದನ್ನ ಏನಂತ ಹೇಳ್ತೀವಿ? ಗೇನ್ ಅಥವಾ ಪ್ರಾಫಿಟ್ ಅಂತ ಹೇಳ್ತೀವಿ. ಸೊ ಅಂದ್ರೆ ಎನಿ ಅಸೆಟ್ಸ್ ವಿಚ್ ಆರ್ ಯೂಸ್ಡ್ ಇನ್ ದ ಬಿಸ್ನೆಸ್ ವಿ ಟರ್ಮ್ಡ್ ಇಟ್ ಆಸ್ ಎ ಕ್ಯಾಪಿಟಲ್ ಅಸೆಟ್ಸ್. ಅಂಡ್ ಇಫ್ ಯು ಟ್ರಾನ್ಸ್ಫರ್ ಆರ್ ಸೆಲ್ ಎನಿ ಆಫ್ ದೀಸ್ ಕ್ಯಾಪಿಟಲ್ ಅಸೆಟ್ಸ್ ಅಂಡ್ ಅರ್ನ್ ಎನಿ ಪ್ರಾಫಿಟ್ಸ್, ಸಚ್ ಪ್ರಾಫಿಟ್ಸ್ ವಿ ಕಾಲ್ ಇಟ್ ಆಸ್ ಎ ಗೇನ್. ಅರ್ಥ ಆಯ್ತಾ? ಸೊ ಅದಕ್ಕೆ ಇದನ್ನ ಕ್ಯಾಪಿಟಲ್ ಗೇನ್ಸ್ ಅಂತ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್, ಒಂದು ಲ್ಯಾಂಡ್ ಪರ್ಚೇಸ್ ಮಾಡಿದ್ದೀನಿ 10 ಇಯರ್ಸ್ ಬಿಫೋರ್ ಪರ್ಚೇಸ್ ಮಾಡಿದ್ದೀನಿ, 10 ಇಯರ್ಸ್ ಬಿಫೋರ್ 10 ಲ್ಯಾಕ್ಸ್ ಮಾಡಿದ್ದೆ, ಅದನ್ನ ಈ ವರ್ಷ ನಾನು ಮಾರ್ಬಿಟ್ಟಿದ್ದೀನಿ, ಅದನ್ನ 40 ಲ್ಯಾಕ್ಸ್ ಮಾರಿದ್ದೀನಿ, ಹಾಗಾದ್ರೆ ಪ್ರಾಫಿಟ್ ಎಷ್ಟು ಬಂತು? 30 ಲ್ಯಾಕ್ಸ್ ಪ್ರಾಫಿಟ್ ಬಂತು. ಅದನ್ನ ನಾವು ಕ್ಯಾಪಿಟಲ್ ಗೇನ್ ಅಂತ ಹೇಳ್ತೀವಿ. ಗಾಟ್ ಇಟ್? ಅರ್ಥ ಆಯ್ತಾ ಇಲ್ವೋ? ಸೊ ಇಲ್ಲಿ ನಮಗೆ ಈ ಕ್ಯಾಪಿಟಲ್ ಅಸೆಟ್ಸ್, ಏನಿದು ಕ್ಯಾಪಿಟಲ್ ಅಸೆಟ್ಸ್ ಅನ್ನ ನಾವು ಎರಡು ಡಿಫರೆಂಟ್ ಕ್ಯಾಟಗರೀಸ್ ಆಗಿ ಡಿಫೈನ್ ಮಾಡ್ತೀವಿ. ಯಾವ್ದಾವ್ದು ಕ್ಯಾಪಿಟಲ್ ಅಸೆಟ್ಸ್, ಯಾವ್ದಾವ್ದು ಕ್ಯಾಪಿಟಲ್ ಅಸೆಟ್ಸ್ ಅಲ್ಲ, ನಾವು ಅದನ್ನ ಇನ್ಕ್ಲೂಸಿವ್ ಮತ್ತೆ ಎಕ್ಸ್ಕ್ಲೂಸಿವ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಇನ್ಕ್ಲೂಸಿವ್ ಅಂಡ್ ಎಕ್ಸ್ಕ್ಲೂಸಿವ್ಸ್ ಅಂತ ಹೇಳ್ತೀವಿ. ಅಂದ್ರೆ ಯಾವ್ದಾವ್ದು ಕ್ಯಾಪಿಟಲ್ ಅಸೆಟ್ಸ್, ಯಾವ್ದಾವ್ದು ಕ್ಯಾಪಿಟಲ್ ಅಸೆಟ್ಸ್ ಅಲ್ಲ. ಅದರಲ್ಲಿ ಇನ್ಕ್ಲೂಸಿವ್ಸ್ ಅಲ್ಲಿ ಮೊದಲನೇದು ಓಕೆನಾ, ಫಿಕ್ಸ್ಡ್ ಅಥವಾ ಫ್ಲೋಟಿಂಗ್, ಫಿಕ್ಸ್ಡ್ ಆರ್ ಫ್ಲೋಟಿಂಗ್ ಅಸೆಟ್ಸ್. ಫಿಕ್ಸ್ಡ್ ಅಸೆಟ್ಸ್ ಅಂದ್ರೆ ನಾವು ಇವಾಗ ತಾನೇ ಹೇಳಿದ್ದೀವಿ, ಏನಂತ? ಲ್ಯಾಂಡ್, ಬಿಲ್ಡಿಂಗ್, ಪ್ಲಾಂಟ್, ಮಿಷಿನರಿ, ಫರ್ನಿಚರ್ಸ್, ಫಿಕ್ಸ್ಚರ್ಸ್ ಇವೆಲ್ಲ ಫಿಕ್ಸ್ಡ್ ಅಸೆಟ್ಸ್. ಅದನ್ನೇ ಫ್ಲೋಟಿಂಗ್ ಅಸೆಟ್ಸ್ ಅಂತಾನು ಹೇಳ್ತೀವಿ ಓಕೆನಾ. ಸೊ ಇದನ್ನ ನಾವು ಇನ್ಕ್ಲೂಸಿವ್, ಇವೆಲ್ಲ ಕೂಡ ಏನಾಗುತ್ತೆ? ಕ್ಯಾಪಿಟಲ್ ಅಸೆಟ್ಸ್ ಆಗುತ್ತೆ. ನೆಕ್ಸ್ಟ್ ಮೂವಬಲ್ ಅಂಡ್ ಇಮ್ಮೂವಬಲ್, ಮೂವಬಲ್ ಅಂಡ್ ಇಮ್ಮೂವಬಲ್. ಯಾವ್ಯಾವ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಏನ್ ಮಾಡಬಹುದು, ಎತ್ಕೊಂಡು ಹೋಗ್ಬಹುದು, ಅಂತದನ್ನ ಮೂವಬಲ್ ಅಂತ ಹೇಳ್ತೀವಿ. ಫರ್ನಿಚರ್ಸ್, ಫಿಕ್ಸ್ಚರ್ಸ್, ಮೋಟಾರ್ ಕಾರ್ಸ್, ಕೆಲವು ಎಕ್ವಿಪ್ಮೆಂಟ್ಸ್, ಪ್ಲಾಂಟ್, ಮಿಷಿನರಿ ಇವೆಲ್ಲ ಮೂವಬಲ್. ಲ್ಯಾಂಡ್, ಬಿಲ್ಡಿಂಗ್ ಇವೆಲ್ಲ ಮೂವಬಲ್ ಅಲ್ಲ, ಅವೆಲ್ಲ ಇಮ್ಮೂವಬಲ್ ಅಂತ ಹೇಳ್ತೀವಿ. ಅವೆಲ್ಲ ಕೂಡ ಕ್ಯಾಪಿಟಲ್ ಅಸೆಟ್ಸ್ ಆಗುತ್ತೆ. ಇನ್ನ ಟ್ಯಾಂಜಿಬಲ್ ಅಂಡ್ ಇಂಟ್ಯಾಂಜಿಬಲ್. ಟ್ಯಾಂಜಿಬಲ್ ಅಂದ್ರೆ ನಾವು ನೋಡಬಹುದು, ಮುಟ್ಬಹುದು, ಅದನ್ನ ಸ್ಪರ್ಶಿಸಬಹುದು, ಅದರ ಅನುಭವವನ್ನು ಪಡಿಬಹುದು, ಫಿಸಿಕಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀವಿ. ಅದನ್ನ ಇಂಟ್ಯಾಂಜಿಬಲ್ ಅಂತ ಹೇಳಿದ್ರೆ ನೋಡೋದಕ್ಕೆ ಕಾಣಿಸೋದಿಲ್ಲ, ಕಣ್ಣಿಗೆ ಟಚ್ ಮಾಡೋಕ್ಕಾಗಲ್ಲ, ಬರೀ ನಾವು ಫೀಲ್ ಮಾಡಬಹುದು ಅಷ್ಟೇ. ಅಂತ ಅಸೆಟ್ಸ್ ಯಾವ್ದು? ಗುಡ್ ವಿಲ್, ಪೇಟೆಂಟ್ಸ್, ಕಾಪಿ ರೈಟ್ಸ್, ಟೆಕ್ನಿಕಲ್ ನೋಹೋ, ಇವೆಲ್ಲ ಕೂಡ ಇಂಟ್ಯಾಂಜಿಬಲ್ ಅಸೆಟ್ಸ್ ಆಗುತ್ತೆ ಓಕೆನಾ. ನೆಕ್ಸ್ಟ್ ಇಷ್ಟು ಅಸೆಟ್ಸ್ ನ ನಾವು ಏನಂತಬಹುದು, ಟ್ಯಾಂಜಿಬಲ್, ಇಂಟ್ಯಾಂಜಿಬಲ್. ಕೆಲವು ಸೆಕ್ಯೂರಿಟೀಸ್ ಇದೆ, ಈಗ ಶೇರ್ಸ್, ಡಿಬೆಂಚರ್ಸ್, ಬಾಂಡ್ಸ್, ಇವೆಲ್ಲ ಕೂಡ ಏನು ಇಂಟ್ಯಾಂಜಿಬಲ್ ಅಸೆಟ್ಸ್, ಅವನ್ನೆಲ್ಲ ನೋಡಕ್ಕಾಗಲ್ಲ. ಜಸ್ಟ್ ಒಂದು ಪೇಪರ್ ಕೊಟ್ಟಿರ್ತಾರೆ, ಆ ಪೇಪರ್ ಅಲ್ಲಿ ಡಿಬೆಂಚರ್ ನೋಡ್ತೀರಾ, ಸೆಕ್ಯೂರಿಟಿ ನೋಡ್ತೀರಾ? ನೋಡಕ್ಕಾಗಲ್ಲ. ಸೊ ಇವೆಲ್ಲ ಕೂಡ ನಾವೇನಂತ ಹೇಳ್ತೀವಿ, ಕ್ಯಾಪಿಟಲ್ ಅಸೆಟ್ಸ್ ಅಂತ ಹೇಳ್ತೀವಿ. ಇನ್ನ ಯಾವ್ಯಾವ ಕ್ಯಾಪಿಟಲ್ ಅಸೆಟ್ಸ್ ಅಲ್ಲ, ಇದೇ ಇಂಪಾರ್ಟೆಂಟ್ ಓಕೆನಾ. ಯಾಕೆಂದ್ರೆ ನಾವು ಪ್ರಾಬ್ಲಮ್ಸ್ ನ ಮಾಡಬೇಕಾದ್ರೆ ಕೆಲವು ಸರಿ ಈ ತರ ಅಸೆಟ್ಸ್ ಕೊಟ್ಟಿರ್ತಾನೆ,
ನಾವು ಬೈ ಮಿಸ್ಟೇಕ್ ಅದಕ್ಕೆ ಅದರ ಮೇಲೆ ಕ್ಯಾಪಿಟಲ್ ಗೇನ್ ಅಥವಾ ಲಾಸ್ ನ ಕ್ಯಾಲ್ಕುಲೇಟ್ ಮಾಡ್ಬಿಟ್ರೆ ತಪ್ಪಾಗ್ಬಿಡುತ್ತೆ. ಅರ್ಥ ಆಯ್ತಾ? ಸೊ ಹಾಗಾದ್ರೆ ಯಾವ ಯಾವ ಎಕ್ಸ್ಕ್ಲೂಸಿವ್ಸ್ ಯಾವ ಯಾವ? ಮೊದಲನೇ ಎಕ್ಸ್ಕ್ಲೂಸಿವ್ ಬಂದು ಅಗ್ರಿಕಲ್ಚರಲ್ ಲ್ಯಾಂಡ್, ಅಗ್ರಿ ಲ್ಯಾಂಡ್ ಇನ್ ರೂರಲ್ ಏರಿಯಾ. ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ಯಾವುದೇ ಅಗ್ರಿಕಲ್ಚರಲ್ ಲ್ಯಾಂಡ್ ರೂರಲ್ ಏರಿಯಾನಲ್ಲಿ ಇದ್ರೆ ಅದನ್ನ ಕ್ಯಾಪಿಟಲ್ ಅಸೆಟ್ ಅಂತ ಕರೆಯಲ್ಲ. ಅಂದ್ರೆ ನಿಮ್ಮ ಹತ್ರ ಅಗ್ರಿಕಲ್ಚರಲ್ ಲ್ಯಾಂಡ್ ಹಳ್ಳಿಲಿ ಇತ್ತು, ರೂರಲ್ ಏರಿಯಾದಲ್ಲಿ ಇತ್ತು, ಅದನ್ನ ಪ್ರಾಫಿಟ್ ಮಾರಿದ್ರು ಕೂಡ ಅದರ ಮೇಲೆ ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಕ್ಯಾಪಿಟಲ್ ಅಸೆಟ್ಟೇ ಅಲ್ಲ. ಅರ್ಥ ಆಗ್ತಿದೆ? ಆಸ್ ಪರ್ ದ ಇನ್ಕಮ್ ಟ್ಯಾಕ್ಸ್ ಆಕ್ಟ್, ಅಗ್ರಿಕಲ್ಚರ್ ಲ್ಯಾಂಡ್ ಆರ್ ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಇಸ್ ನಾಟ್ ಎ ಕ್ಯಾಪಿಟಲ್ ಅಸೆಟ್. ಅದೇ ಅಗ್ರಿಕಲ್ಚರ್ ಲ್ಯಾಂಡ್ ಏನಾದ್ರು ಅರ್ಬನ್ ಏರಿಯಾನಲ್ಲಿದ್ರೆ ಅದು ಕ್ಯಾಪಿಟಲ್ ಅಸೆಟ್ ಆಗುತ್ತೆ. ಅರ್ಥ ಆಯ್ತಾ? ಅರ್ಬನ್ ಏರಿಯಾನಲ್ಲಿದ್ರೆ, ಮುನ್ಸಿಪಲ್ ಲಿಮಿಟ್ಸ್ ಅಲ್ಲಿ ಇದ್ರೆ. ಅರ್ಥ ಆಗ್ತಿದ್ಯಾ? ನೆಕ್ಸ್ಟ್ ಪಾಯಿಂಟ್ ನೋಡ್ಕೊಳ್ಳಿ, ಪರ್ಸನಲ್ ಅಫೆಕ್ಟ್ಸ್ ಆಫ್ ದ ಅಸಸಿ. ಪರ್ಸನಲ್ ಅಫೆಕ್ಟ್ಸ್, ಪರ್ಸನಲ್ ಅಫೆಕ್ಟ್ಸ್, ಪರ್ಸನಲ್ ಅಫೆಕ್ಟ್ಸ್ ಅಂದ್ರೆ ಏನು? ಪರ್ಸನಲ್ ಅಪೇರಲ್ಸ್ ಅಂತ ಹೇಳ್ತೀವಿ. ಅಪೇರಲ್ಸ್ ಅಂದ್ರೆ ಏನು? ನಾವು ಧರಿಸಿರ್ತಕ್ಕಂಥವು. ನಾವು ಧರಿಸಿರ್ತಕ್ಕಂಥದ್ರಲ್ಲಿ ಡೈಮಂಡ್ ಜುವೆಲರಿ ಬಿಟ್ಟು ಬಾಕಿ ಎಲ್ಲ ಕೂಡ ನಾನ್ ಕ್ಯಾಪಿಟಲ್ ಅಸೆಟ್ ಅಥವಾ ಕ್ಯಾಪಿಟಲ್ ಅಸೆಟ್ ಅಲ್ಲ. ಈಗ ಬಟ್ಟೆ, ವಾಚು, ನನ್ನ ಫೋನು, ಸೆಲ್ ಫೋನು, ನಾನು ಯೂಸ್ ಮಾಡ್ತಿರ್ತಕ್ಕಂಥ ಪರ್ಸನಲ್ ಕಾರು, ಪರ್ಸನಲ್ ಬೈಕು, ಓಕೆನಾ, ನನ್ನ ಚಪ್ಪಲಿ, ಶೂಸು, ನನ್ನ ಹ್ಯಾಟು, ಇವೆಲ್ಲ ಕೂಡ ಅಪೇರಲ್ಸ್ ಅಲ್ಲಿ ಬರುತ್ತೆ. ಅಂದ್ರೆ ನಾವು ಧರಿಸಿರ್ತಕ್ಕಂತಹ ದುಸ್ತುಗಳು ಅಂತ ಹೇಳ್ತೀವಿ, ಅಥವಾ ಏನಂತ ಹೇಳ್ತೀವಿ, ಬಟ್ಟೆಗಳು ಅಂತ ಹೇಳ್ತೀವಿ, ಓಕೆನಾ. ಆದ್ರೆ ನಾವು ಧರಿಸಿರ್ತಕ್ಕಂತಹ ಜುವೆಲರಿ ಏನಿದೆ, ನಮ್ಮ ಹತ್ರ ಇರ್ತಕ್ಕಂತ ಡೈಮಂಡ್ ಏನಿದೆ, ಅದನ್ನ ನಾವು ಕ್ಯಾಪಿಟಲ್ ಅಸೆಟ್ ಅಂತ ಕರಿತೀವಿ. ಅರ್ಥ ಆಗ್ತಿದೆ? ವಾಕಿಂಗ್ ಸ್ಟಿಕ್, ಸಿ ಇವೆಲ್ಲ ಒಂದು, ಇದು ಮಾಮೂಲಿ ಮನುಷ್ಯನಿಗಾದ್ರೆ, ಸಪೋಸ್ ಮೈಕಲ್ ಜಾಕ್ಸನ್, ಮೈಕಲ್ ಜಾಕ್ಸನ್ ಹಾಕಿರೋ ಬಟ್ಟೆಗೆ ಅದನ್ನ ಆಂಟಿಕ್ ಪೀಸ್ ಅಂತ ಹೇಳ್ತೀವಿ, ಹೌದಾ? ಅದಕ್ಕೆ ದುಬಾರಿ ಬೆಲೆ ಕೊಟ್ಟು ಕೊಂಡ್ಕೊಳ್ತಾರೆ, ಅದನ್ನ ಕ್ಯಾಪಿಟಲ್ ಅಸೆಟ್ ಅಂತ ಹೇಳ್ತೀವಿ. ಆದ್ರೆ ನನ್ ಬಟ್ಟೆಗಳು, ನನ್ ಚಪ್ಪಲಿಗಳು, ನನ್ ವಾಕಿಂಗ್ ಸ್ಟಿಕ್, ನನ್ ಕೂಲಿಂಗ್ ಗ್ಲಾಸ್ಗಳೆಲ್ಲ ಯಾವನ್ ಪರ್ಚೇಸ್ ಮಾಡ್ತಾನೆ? ಎತ್ಕೊಂಡು ತಿಪ್ಪೆಗೆ ಬಿಸಾಕ್ತಾನೆ, ಹೌದಾ? ಸಿ ಮಹಾತ್ಮ ಗಾಂಧೀಜಿದು ವಾಕಿಂಗ್ ಸ್ಟಿಕ್ ಅದೆಷ್ಟೋ ಕೋಟಿ ರೂಪಾಯಿಗಳಿಗೆ ಯಾರು ವಿಠಲ್ ಮಲ್ಯ ತಗೊಂಡಿದ್ದ ಅವಾಗ. ಅಂದ್ರೆ ನಾ ಹೇಳ್ತಾ ಇರ್ತಕ್ಕಂಥದ್ದು, ಯಾವ್ದ್ಯಾವ್ದು ನಾವು ಯೂಸ್ ಮಾಡ್ತೀವಿ ಪರ್ಸನಲ್ ಗೆ ಅಂತ, ಅವ್ಯಾವ ಕ್ಯಾಪಿಟಲ್ ಅಸೆಟ್ ಅಲ್ಲ, ಜುವೆಲರಿ ಮತ್ತೆ ಡೈಮಂಡ್ ಬಿಟ್ಟು. ಓಕೆನಪ್ಪ? ನೆಕ್ಸ್ಟ್ ಪಾಯಿಂಟ್ ಬಂದು ಸ್ಟಾಕ್ ಇನ್ ಟ್ರೇಡ್. ಅಂದ್ರೆ ನಾವು ಬಿಸ್ನೆಸ್ ಮಾಡ್ತಾ ಇರ್ತೀವಿ. ಈಗ ಫಾರ್ ಎಕ್ಸಾಂಪಲ್, ನಂದು ಮಾರುತಿ ಸುಜುಕಿ ಮೋಟಾರ್ ಕಾರ್ ಕಂಪನಿ ಒಂದಿದೆ. ಆ ನನ್ನ ಕಂಪನಿನಲ್ಲಿ ಒಂದು 50 ಕಾರ್ ನಿಂತಿದೆ. ಆ 50 ಕಾರು ಕ್ಯಾಪಿಟಲ್ ಅಸೆಟ್ ಅಲ್ಲ. ಯಾಕೆಂದ್ರೆ ಅದು ನನಗೇನದು ಸ್ಟಾಕ್, ಅದು ಅದು ಏನಕ್ಕೆ ಅಂತ ಇಟ್ಟಿದ್ದೀನಿ? ಮಾರಾಟಕ್ಕೆ ಅಂತ ಇಟ್ಟಿದ್ದೀನಿ, ನಾನು ಬಿಸ್ನೆಸ್ಗೆ ಅಂತ ಯೂಸ್ ಮಾಡ್ಕೋತಾ ಇಲ್ಲ, ಹೌದಾ ಇಲ್ವೋ? ಅದೇ ಮಾರುತಿ ಸುಜುಕಿ ಕಂಪನಿ ಒಂದ್ 5 ಕಾರ್ನ ಸೇಲ್ಸ್ಗೆ ಅಂತ ಯೂಸ್ ಮಾಡ್ತಾ ಇರ್ತಾರೆ, ಮ್ಯಾನೇಜರ್ಸ್ ಗೆ ಅಂತ ಕೊಟ್ಟಿರ್ತಾರೆ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಗೆ ಅಂತ ಕೊಟ್ಟಿರ್ತಾರೆ. ಆ ಕಾರುಗಳೆಲ್ಲ ಕೂಡ ಬಿಸ್ನೆಸ್ ಯೂಸ್ ಮಾಡ್ತಾ ಇರ್ತೀವಿ, ಅದನ್ನ ಕ್ಯಾಪಿಟಲ್ ಅಸೆಟ್ ಅಂತ ಹೇಳ್ತೀವಿ. ಆದ್ರೆ ಯಾವ ಕಾರುಗಳನ್ನ, ಯಾವ ಅಸೆಟ್ಸ್ ಅನ್ನ ನಾವು ಮಾರಾಟಕ್ಕೆ ಅಂತ ಇಟ್ಟಿರ್ತೀವಿ, ಅದು ಕ್ಯಾಪಿಟಲ್ ಅಸೆಟ್ ಅಲ್ಲ. ಯಾಕೆ ಅಂದ್ರೆ ಸ್ಟಾಕ್ ಇನ್ ಟ್ರೇಡ್ ಅಂದ್ರೆ ಏನು? ನಮ್ಮ ಹತ್ರ ಮಾರಕ ಆಗದೆ ಈ ವರ್ಷ ಉಳ್ಕೊಂಡಿರೋದು, ಅದ್ ಮುಂದಿನ ವರ್ಷಕ್ಕೆ ಮಾರ್ತೀವಿ, ಅದರಿಂದ ಲಾಭ ಬರುತ್ತೆ, ಅದು ಬಿಸ್ನೆಸ್ ನಮ್ದು, ಹೌದಾ ಇಲ್ವೋ? ಎಸ್ ಆರ್ ನೋ? ಈಗ ಫಾರ್ ಎಕ್ಸಾಂಪಲ್, ಅಭಿಷೇಕ್ ಒಂದ್ ಮೊಬೈಲ್ ಅಂಗಡಿ ಇಟ್ಟಿದ್ದಾನೆ. ಅವ್ನ ಮೊಬೈಲ್ ಅಂಗಡಿನಲ್ಲಿ ಎಲ್ಲಾ ತರದ ಕಂಪನಿಗಳ ಫೋನ್ಗಳು ಇದೆ, ಒಂದು 100 ಫೋನ್ ಇದೆ ಅಂತ ಇಟ್ಕೋಣ. ಆ 100 ಫೋನ್ ಕೂಡ ಸ್ಟಾಕ್ ಇನ್ ಟ್ರೇಡ್ ಆಗುತ್ತೆ. ಯಾಕೆಂದ್ರೆ ಆ ಫೋನ್ ಮಾರಿದ್ರೆ ಲಾಭ ಬರುತ್ತೆ, ಹೌದಾ? ಇಟ್ಸ್ ಅ ಸ್ಟಾಕ್ ಇನ್ ಟ್ರೇಡ್, ಇಟ್ಸ್ ನಾಟ್ ಎ ಕ್ಯಾಪಿಟಲ್ ಅಸೆಟ್. ಅರ್ಥ ಆಯ್ತಾ ಎಲ್ಲರಿಗೂ? ನೆಕ್ಸ್ಟ್ ಪಾಯಿಂಟ್, ಸ್ಪೆಷಲ್ ಬೇರರ್ ಬಾಂಡ್ಸ್. ಏನಿದು ಸ್ಪೆಷಲ್ ಬೇರರ್ ಬಾಂಡ್ಸ್? ಇಶ್ಯೂಡ್ ಬೈ ದಿ ಸೆಂಟ್ರಲ್ ಗವರ್ಮೆಂಟ್ ಆಫ್ ಇಂಡಿಯಾ. ಸೆಂಟ್ರಲ್ ಗವರ್ಮೆಂಟ್ ಆಫ್ ಇಂಡಿಯಾ ಕೆಲವು ಬೇರರ್ ಬಾಂಡ್ಸ್ ಅನ್ನ ಇಶ್ಯೂ ಮಾಡುತ್ತೆ. ಆ ಬಾಂಡ್ಸ್ ಅನ್ನ ಹೆಚ್ಚು ಬೆಲೆಗೆ ಮಾರಾಟ ಮಾಡಿದ್ರು ಅಥವಾ ಬಾಂಡ್ಸ್ ಏನಿದ್ರು ಮಾರಾಟ ಮಾಡಿದ್ರೆ ನಿಮಗೆ ಕ್ಯಾಪಿಟಲ್ ಗೇನ್ ಬಂದ್ರೆ 1 ರೂಪಾಯಿ ಟ್ಯಾಕ್ಸ್ ಕಟ್ಟಂಗಿಲ್ಲ. ಯಾಕೆ ಅಂದ್ರೆ ಅದು ಕ್ಯಾಪಿಟಲ್ ಅಸೆಟ್ ಅಲ್ಲ ಅಂತ ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಗೋಲ್ಡ್ ಬಾಂಡ್ಸ್. ಏನಿದು ಗೋಲ್ಡ್ ಬಾಂಡ್ಸ್? ಇದು ಕೂಡ ಕ್ಯಾಪಿಟಲ್ ಅಸೆಟ್ ಅಲ್ಲ. ನೆಕ್ಸ್ಟ್ ಡಿಫೆನ್ಸ್ ಬಾಂಡ್ಸ್. ಏನಿದು ಡಿಫೆನ್ಸ್ ಬಾಂಡ್ಸ್? ಇದನ್ನು ಕೂಡ ಮಾರಾಟ ಮಾಡಿದ್ರೆ ಅಥವಾ ಕ್ಯಾಪಿಟಲ್ ಅಸೆಟ್ ಅಲ್ಲ ಅಂತ ಹೇಳ್ತೀವಿ. ಎಲ್ರಿಗೂ ಅರ್ಥ ಆಯ್ತಾ? ಹಾಗಾದ್ರೆ ಯಾವ ಯಾವ್ದು ಕ್ಯಾಪಿಟಲ್ ಅಸೆಟ್ ಇದೆ,
ಅದನ್ನ ನೀವೇನಾದ್ರೂ ಸೇಲ್ ಮಾಡಿದ್ರೆ, ಟ್ರಾನ್ಸ್ಫರ್ ಮಾಡಿದ್ರೆ, ಎಕ್ಸ್ಟಿಂಗ್ವಿಷನ್ ಮಾಡಿದ್ರೆ, ರಿಲಿಂಕ್ವಿಶ್ಮೆಂಟ್ ಮಾಡಿದ್ರೆ, ಇಂತ ಎಲ್ಲ ಗವರ್ಮೆಂಟ್ ಕಂಪಲ್ಸರಿ ಆಗಿ ಅಕ್ವೈರ್ ಮಾಡ್ಕೊಂಡ್ರೆ ಅವೆಲ್ಲ ಕೂಡ ನಾವು ಸೇಲ್ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಅರ್ಥ ಆಯ್ತಾ ಎಲ್ಲರಿಗೂ? ನಿಮಗೆ ವಾಟ್ ಈಸ್ ದ ಮೀನಿಂಗ್ ಆಫ್ ಟ್ರಾನ್ಸ್ಫರ್ ಅಂತ ಕೇಳ್ತೇನೆ. ಟ್ರಾನ್ಸ್ಫರ್ ಅಂದ್ರೆ ಒಬ್ಬರಿಂದ ಇನ್ನೊಬ್ಬರಿಗೆ ಏನಾಗುವುದು, ವಿನಿಮಯ ಆಗುವಂಥದ್ದು. ಒಬ್ಬರಿಂದ ಇನ್ನೊಬ್ಬರಿಗೆ ವಿನಿಮಯ ಆದ ಅಂದ್ರೆ ಟ್ರಾನ್ಸ್ಫರ್ ಆಯಿತು ಅಂದ್ರೆ ಸೇಲ್ ಆದಂಗೆ ಲೆಕ್ಕ. ಹೌದಾ ಇಲ್ಲ? ಸೊ ಇದನ್ನ ನಾವು ಇಂಟ್ರೊಡಕ್ಷನ್ ಪಾರ್ಟ್ ಅಲ್ಲಿ ಕ್ಯಾಪಿಟಲ್ ಗೇನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಕ್ಲಿಯರ್ ಎಲ್ಲರಿಗೂ? ಈಗ ಸರ್, ಹಾಗಾದ್ರೆ ಕ್ಯಾಪಿಟಲ್ ಗೇನ್ ಎಷ್ಟ್ ತರ ಬರುತ್ತೆ? ಕ್ಯಾಪಿಟಲ್ ಗೇನ್ ಆಸ್ ಪರ್ ದ ರೂಲ್ಸ್, ಆಸ್ ಪರ್ ದ ಐಟಿ ಆಕ್ಟ್ ಆಫ್ 1961. ಸಿ, ಕ್ಯಾಪಿಟಲ್ ಗೇನ್ಸ್ ಆರ್ ಟೂ ಟೈಪ್ಸ್. ಕ್ಯಾಪಿಟಲ್ ಗೇನ್ಸ್ ಆರ್ ಟೂ ಟೈಪ್ಸ್. ಒನ್ ಈಸ್ ಕಾಲ್ಡ್ ಆಸ್ ಎ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್, ಶಾರ್ಟ್ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್. ಏನದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್? ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂದ್ರೆ ಯಾವ್ಯಾವ್ದು? ಸಿ, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಲ್ಲಿ ಫಸ್ಟ್ ಬರುವಂತದ್ದು ಸೆಕ್ಯೂರಿಟೀಸ್. ಏನಿದು ಸೆಕ್ಯೂರಿಟೀಸ್ ಮತ್ತೆ ಫಿಕ್ಸ್ಡ್ ಅಸೆಟ್ಸ್. ಯಾವ್ದಿದು ಫಿಕ್ಸ್ಡ್ ಅಸೆಟ್ಸ್ ವಿಚ್ ಆರ್ ಡಿಪ್ರಿಸಿಯಬಲ್ ಇನ್ ನೇಚರ್, ವಿಚ್ ಆರ್ ಡಿಪ್ರಿಸಿಯಬಲ್ ಇನ್ ನೇಚರ್. ಇದು ಡಿಪ್ರಿಸಿಯೇಟ್ ಆಗುವಂತ ಅಸೆಟ್ಸ್, ಫಿಕ್ಸ್ಡ್ ಅಸೆಟ್ಸ್. ಲ್ಯಾಂಡ್ ಬಿಲ್ಡಿಂಗ್ ಅಲ್ಲ. ಅರ್ಥ ಆಗ್ತಿದ್ಯಾ? ಲ್ಯಾಂಡ್ ಬಿಲ್ಡಿಂಗ್ ಅಲ್ಲ. ಯಾವ್ದಾವ್ದು ಹಾಗಾದ್ರೆ ಡಿಪ್ರಿಸಿಯಬಲ್ ಅಸೆಟ್ಸ್ ಯಾವ್ದಾವ್ದು? ಪ್ಲಾಂಟ್, ಮೆಷಿನರಿ, ಫರ್ನಿಚರ್ಸ್, ಫಿಕ್ಸ್ಚರ್ಸ್, ಕಾರು, ಇವೆಲ್ಲ ಎಂತದ್ದು ಡಿಪ್ರಿಸಿಯೇಟ್ ಆಗುವಂತ. ಹೌದಾ? ಈಗ ನಾನು ಆಮೇಲೆ ಅದಕ್ಕೆ ಉದಾಹರಣೆ ಕೊಡ್ತೀನಿ, ಯಾಕೆ ಅದನ್ನ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಲ್ಲೇ ಬರ್ತದೆ ಅಂತ ಹೇಳಿ. ಈಗ ಇವೆಲ್ಲ ಕೂಡ ನಮಗೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಲ್ಲಿ ಯಾವಾಗ ಬರುತ್ತೆ? ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಲ್ಲಿ ಯಾವಾಗ ಬರುತ್ತೆ ಅಂದ್ರೆ, ನೀವು ಪರ್ಚೇಸ್ ಮಾಡೋ ಡೇಟ್ ಇಂದ ಸೇಲ್ ಮಾಡೋ ಡೇಟ್. ನಾನು ಪರ್ಚೇಸ್ ಮಾಡಿದ್ದೀನಿ, ಸೇಲ್ ಮಾಡಿದ್ದೀನಿ, ಈ ಪರ್ಚೇಸ್ ಇಂದ ಸೇಲ್ ಮಾಡೋದು ವಿತ್ ಇನ್ ಒನ್ ಇಯರ್ ಆದ್ರೆ, ಲೆಸ್ ದನ್ ಒನ್ ಇಯರ್ ಆದ್ರೆ, ಲೆಸ್ ದನ್ ಒನ್ ಇಯರ್ ಆದ್ರೆ, ಲೆಸ್ ದನ್ ಒನ್ ಇಯರ್, ಓಕೆನಾ? ಲೆಸ್ ದನ್ ಒನ್ ಇಯರ್ ಅಂದ್ರೆ ಪರ್ಚೇಸ್ ಮಾಡಿರೋದು ನಮ್ಮ ಪ್ರೀವಿಯಸ್ ಇಯರ್ ಯಾವ್ದಪ್ಪ? 2021-22, ಕರೆಕ್ಟ್? ಫಸ್ಟ್ ಏಪ್ರಿಲ್, ಕರೆಕ್ಟ್? ಸೊ ಸಪೋಸ್ ಈ ವರ್ಷ ಮಾರ್ತಾ ಇದೀವಿ ಅಂತ ಅನ್ಕೋಣ, ಏಪ್ರಿಲ್ ಇಂದ ಮಾರ್ಚ್ 22 ವರೆಗೂ ಮಾರ್ತಾ ಇದೀವಿ ಅಂತ ಇಟ್ಕೋಣ. ಮಾರೋ ಡೇಟ್ ಇಂದ ಹಿಂದೆ ಒಂದು ವರ್ಷದ ಒಳಗಡೆ ಏನಾದ್ರೂ ಪರ್ಚೇಸ್ ಮಾಡಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು 30ನೇ ತಾರೀಕು January 21 ಅಲ್ಲಿ ಪರ್ಚೇಸ್ ಮಾಡಿದ್ದೆ ಅಂತ ಅನ್ಕೋಣ. ನೋಡಿ, 30ನೇ ತಾರೀಕು ಜನವರಿ ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ನಾಲ್ಕೇ ತಿಂಗಳು ಆಗಿರೋದು. ಹೌದಾ ಇಲ್ವಾ? ಹಾಗಾದ್ರೆ ಫೆಬ್ರವರಿ ಮಾರ್ಚ್ ಏಪ್ರಿಲ್, ಏಪ್ರಿಲ್ ಇಲ್ಲ, ಎರಡೇ ತಿಂಗಳು ಆಗಿರೋದು, ಅಲ್ಲಿಗೆ ಒಂದು ವರ್ಷದ ಒಳಗಡೆ ಏನಾದ್ರು ಪರ್ಚೇಸ್ ಡೇಟ್ ಇಂದ ಸೇಲ್ ಡೇಟ್ ಒನ್ ಇಯರ್ ಒಳಗಡೆ ಇದ್ರೆ ಅದನ್ನ ಏನಂತ ಹೇಳ್ತೀವಿ? ಶಾರ್ಟ್ ಟರ್ಮ್ ಅಂತ ಹೇಳ್ತೀವಿ. ಆಲ್ ಆಫ್ ಯು ಗಾಟ್ ಇಟ್? ಅದೇ ತರ ಅದೇ ಸೆಕ್ಯೂರಿಟೀಸ್, ಓಕೆನಾ? ಬರೀ ಸೆಕ್ಯೂರಿಟೀಸ್ ಮಾತ್ರ ಇದಲ್ಲ, ಓಕೆನಾ? ಯಾವಾಗ್ಲೂ ಅಷ್ಟೇ ಫಿಕ್ಸ್ಡ್ ಅಸೆಟ್ಸ್, ಡಿಪ್ರಿಸಿಯಬಲ್ ಅಸೆಟ್ಸ್ ಯಾವಾಗ್ಲೂ ಏನಾಗಿರುತ್ತೆ? ಅದು ಶಾರ್ಟ್ ಟರ್ಮ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಲಾಂಗ್ ಟರ್ಮ್ ಆಗೋದಿಲ್ಲ. ಯಾಕಾಗಲ್ಲ ಸರ್? ಒಂದು ಎಕ್ಸಾಂಪಲ್, ಈಗ ಸಂಜೀವ್ ಒಂದು ಮೋಟರ್ ಕಾರ್, ಮೋಟರ್ ಸೈಕಲ್ ತಗೊಂಡಿದ್ದಾನೆ, ಒಂದು ಬೈಕ್ ತಗೊಂಡಿದ್ದಾನೆ. ಯಾವತ್ತು ತಗೊಂಡಿದ್ದು ಅಂದ್ರೆ ಅವನು 19 ಅಲ್ಲಿ ತಗೊಂಡಿದ್ದ, 1819 ಅಲ್ಲಿ ತಗೊಂಡಿದ್ದ. ಎಷ್ಟಿಗ್ ತಗೊಂಡಿದ್ದ ಅಂತ ಹೇಳಿದ್ರೆ 1 lakh rupees ತಗೊಂಡಿದ್ದ. ತಗೊಂಡಿದ್ದ ತಕ್ಷಣ ಯೂಸ್ ಮಾಡ್ದ, ಸ್ಟಾರ್ಟ್ ಮಾಡ್ದ. ಈಗ 21-22 ನಮ್ಮ ಪ್ರೀವಿಯಸ್ ಇಯರ್ ಅಲ್ಲಿ ಸೇಲ್ ಮಾಡಬೇಕು ಅಂತ ಹೊರಟ. ಯಾವ ಬೇಸಿಸ್ ಮೇಲೆ ಸೇಲ್ ಮಾಡ್ತಾನೆ ಯಾರಾದ್ರೂ ಹೇಳ್ತೀರಾ ನೋಡ? ಯಾವ ಬೇಸಿಸ್ ಮೇಲೆ ಸೇಲ್ ಮಾಡ್ತೀರಾ? ಯಾವ ಬೇಸಿಸ್ ಮೇಲೆ ಮಾಡ್ತೀವಿ ಅಂದ್ರೆ 1819 ಇವಾಗವರೆಗೂ ಎಷ್ಟು ಓಡಿಸಿದಾನೆ, ಎಷ್ಟು ಗಾಡಿ ಓಡಿಸಿದಾನೆ, ಎಷ್ಟು ಕಿಲೋಮೀಟರ್ ಓಡಿಸಿದಾನೆ, ಎಷ್ಟು ವೇರ್ ಅಂಡ್ ಟೇರ್ ಆಗಿದೆ, ಎಷ್ಟು ಡಿಪ್ರಿಸಿಯೇಷನ್ ಆಗಿದೆ, ಎಲ್ಲ ಮೈನಸ್ ಮಾಡಿದ್ಮೇಲೆ ಬರೋದು ಏನಂತ ಹೇಳ್ತೀವಿ? ರಿಟರ್ನ್ ಡೌನ್ ವ್ಯಾಲ್ಯೂ ಅಂದ್ರೆ ಇವತ್ತಿನ ಬೆಲೆ. ಇವತ್ತಿನ ಬೆಲೆ ಅಂದ್ರೆ ಏನು? 1 April 21 ಅಲ್ಲಿ ಅದರ ಯೋಗ್ಯತೆ ಬೆಲೆ ಎಷ್ಟು? ಈಗ 1 lakh rupees, ಓಕೆನಾ,
1421 ನಲ್ಲಿ ಅದರ ಬೆಲೆ 40,000 ರೂಪಾಯಿ ಇತ್ತು ಅಂತ ಇಟ್ಕೊಳ್ಳಿ. ಅವನು ಸೇಲ್ ಮಾಡಿರೋದು 50,000 ಅಂತ ಇಟ್ಕೊಳ್ಳಿ, ಆಗ 10,000 ರೂಪಾಯಿ ಪ್ರಾಫಿಟ್ ಬರುತ್ತೆ. ಅದನ್ನ ನಾವು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತಾನೆ ಹಾಕ್ತೀವಿ. ಅವನು 10 ವರ್ಷದ ಹಿಂದೆ ತಗೊಂಡಿದ್ರು, ಅದು ಈ ವರ್ಷದ ಇವತ್ತಿನ ಬೆಲೆ ಎಷ್ಟು ಅಂತ ನೋಡ್ತೀವಿ. ಹೌದಾ, ಇವತ್ತಿನ ಬೆಲೆ ನೋಡೋದ್ರಿಂದ ರಿಟರ್ನ್ ಡೌನ್ ವ್ಯಾಲ್ಯೂ ಕಂಪೇರ್ ಮಾಡೋದ್ರಿಂದ ಯಾವಾಗ್ಲೂ ಈ ಡಿಪ್ರಿಸಿಯೇಬಲ್ ಅಸೆಟ್ಸ್ ಯಾವಾಗ್ಲೂ ಏನಾಗಿರುತ್ತೆ, ಶಾರ್ಟ್ ಟರ್ಮೇ ಆಗಿರುತ್ತೆ. ಅರ್ಥ ಆಗ್ತಿದ್ಯಾ? ಲಾಂಗ್ ಟರ್ಮ್ ಸೆಕ್ಯೂರಿಟೀಸ್ ನ ಲಾಂಗ್ ಟರ್ಮ್ ಇದೆ. ಹೆಂಗೆ ಅಂತಂದ್ರೆ, ನೀವು ಪರ್ಚೇಸ್ ಮಾಡೋ ಡೇಟ್ ಇಂದ ಸೇಲ್ ಮಾಡೋ ಡೇಟ್ ಮೋರ್ ದ್ಯಾನ್ 1 ಇಯರ್ ಆಗಿದ್ರೆ, ಏನಿದು ಮೋರ್ ದ್ಯಾನ್ 1 ಇಯರ್ ಆಗಿದ್ರೆ ಅದನ್ನ ಲಾಂಗ್ ಟರ್ಮ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ವರ್ಷದಿಂದ ಪರ್ಚೇಸ್ ಮಾಡಿದ್ರೆ, ಇವಾಗ ನಾವೇನ್ ಮಾಡಿದೀನಿ, ಸೇಲ್ ಮಾಡಿದೀನಿ, ಒಂದು ವರ್ಷ ಮುಗಿದ್ಮೇಲೆ ಸೇಲ್ ಮಾಡಿ, ಅದನ್ನ ಏನಂತ ಹೇಳ್ತೀನಿ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತೀವಿ. ಆಲ್ ಆಫ್ ಯು ಗಾಟ್ ಇಟ್? ಅದೇ ತರ ಕ್ಲಿಯರ್. ಈಗ ಶಾರ್ಟ್ ಟರ್ಮ್ ಲಾಂಗ್ ಟರ್ಮ್ ಗೊತ್ತಾಯ್ತು, ಕ್ಲಿಯರ್. ಈಗ ಅದರ್ ಅಸೆಟ್ಸ್, ಏನಿದು ಅದರ್ ಅಸೆಟ್ಸ್, ಇಲ್ಲೂ ಕೂಡ ಅದರ್ ಅಸೆಟ್ಸ್ ಬರುತ್ತೆ. ಅಂದ್ರೆ ಈ ಸೆಕ್ಯೂರಿಟೀಸ್ ಡಿಪ್ರಿಸಿಯೇಬಲ್ ಅಸೆಟ್ಸ್ ಬಿಟ್ಟು ಬೇರೆ ಅಸೆಟ್ಸ್ ಏನಾದ್ರೂ ಮಾರ್ತಾ ಇದೆ, ಲೈಕ್ ಲ್ಯಾಂಡ್, ಬಿಲ್ಡಿಂಗ್, ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್, ಜುವೆಲ್ಲರಿ, ಡೈಮಂಡ್ಸ್, ರೆಸಿಡೆನ್ಶಿಯಲ್ ಹೌಸ್ ಪ್ರಾಪರ್ಟೀಸ್, ಇಂಥವೇನಾದ್ರೂ ಮಾರ್ತಾ ಇದ್ರೆ, ಓಕೆನಾ, ನೀವೇನಾದ್ರು 3 ವರ್ಷದ ಒಳಗಡೆ ಏನಾದ್ರೂ ಪರ್ಚೇಸ್ ಮಾಡಿರೋ ಡೇಟ್ ಇಂದ ಸೇಲ್ ಮಾಡೋ ಡೇಟ್ 3 ವರ್ಷದ ಒಳಗಡೆ ಆಗಿದ್ರೆ ಅದನ್ನ ಶಾರ್ಟ್ ಟರ್ಮ್ ಅಂತ ಹೇಳ್ತೀವಿ. 3 ವರ್ಷದ ನಂತರ ಮಾಡಿದ್ರೆ ಬರ್ತಕ್ಕಂಥದ್ದನ್ನ ಲಾಂಗ್ ಟರ್ಮ್ ಅಂತ ಹೇಳ್ತೀವಿ. ಅರ್ಥ ಆಯ್ತು ಎಲ್ಲರಿಗೂ? ವಿತಿನ್ ತ್ರೀ ಇಯರ್ಸ್ ಆದ್ರೆ ಏನಂತ ಹೇಳ್ತೀವಿ, ಶಾರ್ಟ್ ಟರ್ಮ್ ಅಂತ ಹೇಳ್ತೀವಿ. ಆಫ್ಟರ್ 3 ಇಯರ್ಸ್ ಆದ್ರೆ ಲಾಂಗ್ ಟರ್ಮ್ ಅಂತ ಕರಿತೀವಿ. ಸರ್, ಇಷ್ಟು ಅರ್ಥ ಮಾಡಿಕೊಂಡ್ರೆ ನಿಮಗೆ ಶಾರ್ಟ್ ಟರ್ಮ್ ಯಾವುದು, ಲಾಂಗ್ ಟರ್ಮ್ ಯಾವುದು. ಈಗ ಫಾರ್ ಎಕ್ಸಾಂಪಲ್, 1st January 1999 ಅಲ್ಲಿ ಪರ್ಚೇಸ್ ಮಾಡಿದ್ದೆ. ಏನ್ ಪರ್ಚೇಸ್ ಮಾಡಿದ್ದೆ? ಯಾವುದೋ ಒಂದು ಕಂಪನಿ ಶೇರ್ಸ್ ನ ಪರ್ಚೇಸ್ ಮಾಡಿದ್ದೆ. ಅದನ್ನ 2021-22 ಮಾರಿದ್ವಿ. ಶಾರ್ಟ್ ಟರ್ಮ್ ಅಂಡ್ ಲಾಂಗ್ ಟರ್ಮ್, ಲಾಂಗ್ ಟರ್ಮ್ ಯಾಕೆಂದ್ರೆ ಶೇರ್ಸ್ ಅಂದ್ರೆ ಸೆಕ್ಯೂರಿಟೀಸ್ ಬರುತ್ತೆ, ಮೋರ್ ದನ್ 1 ಇಯರ್ ಆಗಿದೆ, ಹೌದಾ, ಅದಕ್ಕೋಸ್ಕರ ಅದನ್ನ ಲಾಂಗ್ ಟರ್ಮ್ ಅಂತ ಹೇಳ್ತೀವಿ. ಸಪೋಸ್ ಪರ್ಚೇಸ್ ಮಾಡಿರೋದು, ಓಕೆನಾ, 2021 ಅಲ್ಲಿ ಪರ್ಚೇಸ್ ಮಾಡಿದ್ವಿ ಬಿಗಿನಿಂಗ್ ಅಲ್ಲಿ, ಓಕೆನಾ. ಸೇಲ್ ಮಾಡಿರೋದು ಯಾವತ್ತು? 2021-22. ಯಾವತ್ ಮಾಡಿದೀನಿ? ಸೇ ಫಾರ್ ಎಕ್ಸಾಂಪಲ್, 31st December 2021 ಅಲ್ಲಿ ಮಾರಿದ್ದೀನಿ. ಒಂದು ವರ್ಷ, ಎಕ್ಸಾಕ್ಟ್ 1 ವರ್ಷ ಆಗಿದೆ, ಮೋರ್ ದನ್ ಆಗಿಲ್ಲ, ಅದು ಕೂಡ ಶಾರ್ಟ್ ಟರ್ಮ್ ಆಗುತ್ತೆ. ಅರ್ಥ ಆಗ್ತಿದ್ಯಾ? ಸೊ ಡೇಟ್ ಅನ್ನ ನಾನು ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈಗ ಇನ್ನೊಂದ್ಸರಿ ರಿವಿಷನ್ ಬಂದ್ರೆ, ಇನ್ ಕೇಸ್ ಆಫ್ ಸೆಕ್ಯೂರಿಟೀಸ್ ಅಂಡ್ ಡಿಪ್ರಿಸಿಯೇಬಲ್ ಅಸೆಟ್ಸ್, ಇಫ್ ಯು ಸೆಲ್ ಎನಿ ಅಸೆಟ್ಸ್ ಲೆಸ್ ದನ್ 1 ಇಯರ್ ಫ್ರಮ್ ದ ಡೇಟ್ ಆಫ್ ಪರ್ಚೇಸ್, ಡೇಟ್ ಆಫ್ ಪರ್ಚೇಸ್ ಇಂದ ಡೇಟ್ ಆಫ್ ಸೇಲ್ ಗೆ 1 ವರ್ಷದ ಒಳಗಡೆ ಇದ್ರೆ ಶಾರ್ಟ್ ಟರ್ಮ್, ಅದೇ ಅದರ್ ಅಸೆಟ್ಸ್ ಆದ್ರೆ ಪರ್ಚೇಸ್ ಡೇಟ್ ಇಂದ ಸೇಲ್ ಮಾಡೋದು 3 ವರ್ಷದ ಒಳಗಡೆ ಆಗಿದ್ರೆ ಶಾರ್ಟ್ ಟರ್ಮ್ ಆಗುತ್ತೆ. ಲಾಂಗ್ ಟರ್ಮ್ ಯಾವಾಗ ಆಗುತ್ತೆ ಸೆಕ್ಯೂರಿಟೀಸ್ ಗೆ? ಅಂದ್ರೆ ಮೋರ್ ದನ್ 1 ಇಯರ್ ಆಗಿದ್ರೆ ಲಾಂಗ್ ಟರ್ಮ್ ಆಗುತ್ತೆ, ಮೋರ್ ದನ್ 3 ಇಯರ್ಸ್ ಅದರ್ ಅಸೆಟ್ಸ್ ಆದ್ರೆ ಲಾಂಗ್ ಟರ್ಮ್ ಆಗುತ್ತೆ. ಅರ್ಥ ಆಗ್ತಿದ್ಯಾ? ಸೊ ಯಾವ ಅಸೆಟ್ಸ್ ನ ನೀವು ಲೆಸ್ ದನ್ 1 ಇಯರ್, ಲೆಸ್ ದನ್ 3 ಇಯರ್ಸ್ ಅಲ್ಲಿ ಮಾಡ್ತಾ ಇದ್ರಾ, ಅಂತ ಎಲ್ಲ ಅಸೆಟ್ಸ್ ನ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಅಸೆಟ್ಸ್ ಅಂತ ಹೇಳ್ತೀವಿ. ಮೋರ್ ದನ್ 1 ಇಯರ್, ಮೋರ್ ದನ್ 3 ಇಯರ್ಸ್ ಅಸೆಟ್ಸ್ ಮಾಡ್ತಾ ಇದ್ರೆ ಅಂತದನ್ನೆಲ್ಲ ಲಾಂಗ್ ಟರ್ಮ್ ಕ್ಯಾಪಿಟಲ್ ಅಸೆಟ್ಸ್ ಅಂತ ಹೇಳ್ತೀವಿ. ಓಕೆನಾ, ಅರ್ಥ ಆಯ್ತಾ? ಸೊ ನಾವು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನು ಕ್ಯಾಲ್ಕುಲೇಟ್ ಮಾಡ್ತೀವಿ, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನು ಕೂಡ ಕ್ಯಾಲ್ಕುಲೇಟ್ ಮಾಡ್ತೀವಿ. ಕ್ಲಿಯರ್ ಎಲ್ಲರಿಗೂ? ಓಕೆ, ಫೈನ್.